ಹಲೋ ಆಲ್, ನಾನಿವತ್ತು ಹೌ ಟು ಹ್ಯಾವ್ ಎ ಕಂಟ್ರೋಲ್ ಆನ್ ಸ್ಪೀಡ್ ಆ್ಯಂಡ್ ಬ್ರೇಕ್ ಡ್ಯೂರಿಂಗ್ ಟರ್ನಿಂಗ್ಸಲ್ಲಿ ಅಂತ ಸ್ಪೆಸಿಫಿಕಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಬಿಗಿನರ್ಸ್ಗೆ ಹೇಗೆ ಟರ್ನ್ ಮಾಡಬೇಕಾದ್ರೆ ಸ್ಪೀಡ್ ಎಷ್ಟು ಕಂಟ್ರೋಲಲ್ಲಿರಬೇಕು ಮತ್ತು ಎಷ್ಟು ಸ್ಪೀಡ್ ಮೇಂಟೈನ್ ಮಾಡಬೇಕು, ಹೌ ಟು ಕಂಟ್ರೋಲ್ ಅಂತ ಡೌಟ್ ಇರುತ್ತೆ. ಮತ್ತು ನನ್ನ ಒಬ್ಬರು ಫ್ರೆಂಡ್ ಆ್ಯಸ್ ಎ ಸಬ್ಸ್ಕ್ರೈಬರ್ ಸಜೆಸ್ಟ್ ಮಾಡಿದರು, ಬೇರ್ ಫೂಟಲ್ಲಿ ನೀವು ವಿಡಿಯೋ ಮಾಡಿ ಸೊ ದಟ್ ಹೌ ಟು ಡ್ರೈವ್ ಇನ್ ಬೇರ್ ಫೂಟ್ ಆ್ಯಸ್ ವೆಲ್ ಆ್ಯಸ್ ಇನ್ ಎ ಸ್ಲಿಪ್ಪರ್ಸ್ ಅಂತ. ನಾನು ಯೂಶ್ವಲಿ ಪ್ರಿಫರ್ ಮಾಡೋದು ಟು ಬಿ ಫ್ರಾಂಕ್ ಬೇರ್ ಫೂಟೇ. ಸೊ ಏಕೆ ಅಂದರೆ ನಾನು ಬೇರ್ ಫೂಟ್ ಇಲ್ಲ ಅಂತಂದರೆ ಸೊ ಸ್ಲಿಪ್ಪರ್ಸ್ ಇದ್ದರೆ ನಮಗೆ ಗೊತ್ತಾಗಲ್ಲ ಎಷ್ಟು ಪ್ರೆಸ್ ಮಾಡ್ತಾಯಿದ್ದೀವಿ ಅಂತ. ಸೊ ನಿಮಗೆ ಕಂಫರ್ಟಬಲ್ ಹೇಗಿದೆಯೋ ಆ ರೀತಿ ನೀವು ಡ್ರೈವ್ ಮಾಡ್ಬೋದು, ಬೇಸ್ಡ್ ಆನ್ ಯುವರ್ ಕೆಪಾಸಿಟಿ ಆ್ಯಸ್ ವೆಲ್ ಆಸ್ ಎ ಕಂಫರ್ಟ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಯೂಶ್ವಲಿ ಇವಾಗ ಬೇರ್ ಫೂಟಲ್ಲೇ ಡ್ರೈವ್ ಮಾಡೋದು, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಸೊ ನಾನು ಇನಿಷಿಯಲಿ ಏನು ಮಾಡ್ತೀನಿ ಅಂತಂದರೆ ಬೇರ್ ಫೂಟಲ್ಲಿ ಡ್ರೈವ್ ಮಾಡಬೇಕಾದ್ರೆ ಜಸ್ಟ್ ನಾನು ಯೂಸ್ ಮಾಡೋದು ಫಸ್ಟ್ 2 ಫಿಂಗರ್ಸ್ ಅಷ್ಟೇ. ಲೆಗ್ಗಲ್ಲಿ ನಾನು ಜಸ್ಟ್ 2 ಫಿಂಗರ್ಸ್ ಯೂಸ್ ಮಾಡ್ತೀನಿ, ಲೈಟಿಗೆ ಪ್ರೆಸ್ ಮಾಡ್ತೀನಿ ಅಷ್ಟೇ. ಟರ್ನಿಂಗ್ಸ್ ತುಂಬ ಕರ್ವ್ ಡಿಪೆಂಡ್ಸ್ ಆನ್ ದ ಕರ್ವ್. ನಾವು ಬ್ರೇಕ್ ಮೇಲೆ ಕರ್ವ್ಸಲ್ಲಿ ನೀವು ಆಕ್ಸಿಲೇಟ್ರ್ ಮೇಲೆ ಕಾಲು ಇಡೋದೇ ಬೇಡ, ಜಸ್ಟ್ ಲೈಟ್ ಬ್ರೇಕ್ ಮೇಲೆ ಇರಲಿ ಕಾಲು. ಹಾಗಂತ ಹೆವಿಯಾಗಿ ಸಡನ್ನಾಗೂ ಬ್ರೇಕ್ನ ಪ್ರೆಸ್ ಮಾಡಬಾರ್ದು, ಲೈಟಿಗೆ ಪ್ರೆಸ್ ಮಾಡಬೇಕು. ಹಾಗೆ ಸ್ಟೇರಿಂಗ್ನು ಅದೇ ರೀತಿಯೇ ಪ್ರೆಸ್ ಮಾಡಬೇಕು. ಸೊ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮಗೆ ಗೊತ್ತಾಗಬೇಕು, ಸೊ ನಾನು ಎಷ್ಟು ಸ್ಟೇರಿಂಗ್ ಕಂಟ್ರೋಲ್ ಇದೆ, ನಂದು ಎಷ್ಟು ಬ್ರೇಕ್ ಆಗ್ತಾಯಿದೆ ಅಂತ. ಸೊ ಎರಡು ಅಟ್ ಎ ಟೈಮ್ ನಿಮ್ಮದು ಪಾಸ್ ಆದರೆ ಯೂಶ್ವಲಿ ಸ್ಮೂತಾಗಿ ನೀವು ಸ್ಟೇರಿಂಗ್ನ ತಿರುಗಿಸ್ಬೋದು. ಸೊ ಕಾರ್ ಈಸಿಲಿ ರೊಟೇಟ್ ಆಗುತ್ತೆ, ಯಾವುದೇ ರೀತಿ ಡಿಫಿಕಲ್ಟ್ ಇರೋಲ್ಲ. ಸೊ ಆಟೋಮೆಟಿಕ್ಕಾಗಿ ನೀವೇನಾದರೂ ಸ್ಟೇರಿಂಗ್ ತಿರುಗಿಸ್ದಲೇ ಆಕ್ಸಿಲೇಟ್ರ್ ಕೊಟ್ಟರೆ ಡೈರೆಕ್ಟು ಸ್ಟ್ರೇಟ್ ಹೋಗ್ತಿರೋ ಹೊರತು ಟರ್ನಿಂಗ್ಸ್ ಹೋಗೋಲ್ಲ. ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್. ಸೊ ಅದೇ ರೀತಿಯೇ ನೀವಾಗ ಹಮ್ಸಲ್ಲೂ ಆದ್ರೂ ಅಷ್ಟೇ. ಸೊ ನನ್ನ ಸಜೆಷನ್ ಏನಂತಂದರೆ ಹಮ್ಸು ಸ್ಟೇರಿಂಗ್ ಟರ್ನಿಂಗ್ಸಲ್ಲೆಲ್ಲ ಯೂಶ್ವಲಿ ಲೈಟಿಗೆ ಬ್ರೇಕ್ ಪ್ರೆಸ್ ಮಾಡಿ. ಇವಾಗ ನಾನು ಒಂದು ಸಜೆಷನ್ ಮಾಡೋದೇನಂತಂದರೆ ಹಮ್ಸಲ್ಲಿ ಕ್ರಾಸಾಗಿ ಸ್ವಲ್ಪ ಲೈಟ್ ಕ್ರಾಸಾಗಿ ಇಳಿಸಿ, ಆವಾಗ ಚೇಸಸ್ಗೆ ಎಫೆಕ್ಟ್ ಆಗೋಲ್ಲ. ಸೊ ದಟ್ ಅದು ಹೊಡಿಯೋಲ್ಲ ಕೆಳಗಡೆ, ಇಲ್ಲಾಂದರೆ ಡಕ್ ಅಂತ ಹೊಡಿಯುತ್ತೆ. ಏನಾದರೂ ತುಂಬ ಹಳ್ಳಿ ಕಡೆ ಮತ್ತು ಊರ ಸೈಡಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಹಮ್ಸ್ ಹೆವಿಯಾಗಿ ಹೈಟಿಗೆ ಹಾಕ್ತಾರೆ, ಆವಾಗ ಚೇಸಸ್ಗೆ ಹೊಡಿಯೋ ಚಾನ್ಸಸ್ ತುಂಬ ಇದೆ. ನಮ್ಮದು ಗ್ರೌಂಡ್ ಕ್ಲಿಯರೆನ್ಸು ಕಡಿಮೆನೇ ಇದೆ. ಸೊ ಆದ್ದರಿಂದ ನಾವು ಏನು ಮಾಡಬೇಕು ಅಂದರೆ ಕ್ರಾಸಾಗಿ ಟರ್ನ್ ಮಾಡಬೇಕು. ಸೊ ಆವಾಗ ಕ್ರಾಸಾಗಿ ಇಳಿಸಿದಾಗ ಒಂದು ಚಕ್ರ ಮೇಲೆ ಹೋಗುತ್ತೆ, ಸೊ ಅಂದರೆ ಮುಂದೆ ಬರುತ್ತೆ, ಇನ್ನೊಂದು ಚಕ್ರ ಹಿಂದೆ ಇರುತ್ತಲ್ಲ, ಆವಾಗ ಹೈಟ್ ಇರುತ್ತೆ. ಸೊ ಆಟೋಮೆಟಿಕಲಿ ನಿಮಗೆ ಚೇಸಸ್ ಕೊಡೋ ಚಾನ್ಸಸ್ ಇರೋಲ್ಲ. ಸೊ ಲಕ್ಕಿಲಿ ನಂದು 21 ಆ್ಯಾವ್ರೇಜ್ ಬಂದಿದೆ ಐವಿಲ್ ಓಡಿಸಿರೋದ್ರಿಂದ, ಸೊ ಅದಕ್ಕೆ ತೋರಿಸ್ತಾ ಇದ್ದೆ. ಸೊ ನೆಕ್ಸ್ಟು ನನ್ನ ಮೇನ್ ಕಾನ್ಸೆಪ್ಟ್ ಏನಂತಂದರೆ ನೀವು ಟರ್ನ್ ಮಾಡಬೇಕಾದ್ರೆ ಸ್ಪೀಡ್ ವೆರಿ ಲೆಸ್. ಆ್ಯಸ್ ಎ ಬಿಗಿನರ್ ನೀವು 20 to 25 ಮೇಂಟೈನ್ ಮಾಡಿ, ಬಿಗಿನರು ನಾನು ಸಜೆಸ್ಟ್ ಮಾಡೋದು. ಆನಂತರ ಹೋಗ್ತಾ ಸ್ವಲ್ಪ 5ನೇ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ. ಸೊ ಬಟ್ ಯೂಶ್ವಲಿ 40 to 45 ಈಸ್ ಎನಫ್ ಅಂತ ಅನಿಸುತ್ತೆ ಟರ್ನಿಂಗ್ಸಲ್ಲಿ. ಏಕೆ ಹೇಳೋಕ್ಕಾಗಲ್ಲ, ಇದು ವಿಲೇಜ್ ರೋಡ್ ಆಗಿರೋದ್ರಿಂದ ಆಪೋಸಿಟ್ ಯಾರೂ ಬರ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಲ್ಲಿ ಹೋಗ್ತಾಯಿದ್ದೀನಿ, 45 to 50 ಮೇಂಟೈನ್ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಯೂಶ್ವಲಿ ಸಿಟಿ ಸೈಡಲ್ಲೆಲ್ಲ ನಾನು ಓಡಿಸೋದೇ ಜಾಸ್ತಿ ಅಂದರೆ 30 to 35 ಅಷ್ಟೇ ಟರ್ನಿಂಗ್ಸಲ್ಲೆಲ್ಲ, ಏಕೆಂದರೆ ಆಪೋಸಿಟ್ ವೆಹಿಕಲ್ಸ್ ಬರ್ತಿರ್ತವೆ. ಸೊ ಅದರಿಂದ ಐ ಹೋಪ್ ಯು ಅಂಡರ್ಸ್ಟುಡ್. ಸೊ ಬೇಸಿಕಲಿ ನಾನು ಏನು ಸಜೆಸ್ಟ್ ಮಾಡೋದು ಅಂತಂದರೆ ಬಿಗಿನರ್ಸ್ಗೆ ಸ್ಟೀರಿಂಗ್ ಬ್ಯಾಲೆನ್ಸ್ ವೆರಿ ಇಂಪಾರ್ಟೆಂಟ್, ಸ್ಟೀರಿಂಗ್ ಕಂಟ್ರೋಲ್ ಇಂಪಾರ್ಟೆಂಟು. ಸ್ವಲ್ಪ ಸ್ಟೀರಿಂಗ್ನ ನಿಮಗೂ ಖಾಲಿ ರೋಡಲ್ಲಿ ಓಡಿಸಿ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಅಷ್ಟೇ. So I hope you understood. Thank you so much for watching. Please share and subscribe for more driving videos.